ಈಗ ನಾವು ಛತ್ತೀಸ್ಗಢ ಇಂದ ಅಕ್ಕಿ ತಗೊಳ್ಳೋಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಜಾಸ್ತಿ ಬರುತ್ತೆ ಈಗ ದಿವಾಳಿ ಆಗುತ್ತೆ ಅಂತ ಮಾತಾಡ್ತಾರಲ್ಲ ಬಿಜೆಪಿ ಅವರು ಈಗ ಇದು ರಾಜ್ಯ ಕೊರೆ ಆಗಲ್ವಾ ಅಷ್ಟು ಪರಿಜ್ಞಾನ ಇಲ್ಲವಾ ಸಂಸದರಿಗೆ ಕೇಂದ್ರದ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ ಅಂತ ಮತ್ತೆ ನೀವೆಲ್ಲ ಆಯ್ಕೆ ಆಗಿ ಕೇಂದ್ರಕ್ಕೆ ಹೋಗಿರೋ ದಿನಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದೇ ಬಿಜೆಪಿ ಸರ್ಕಾರದವರು ಶಾಂತಾರಾಮ್ ಕಮಿಟಿ ಅಂತ ಹಾಕ್ತಾರೆ ನಮ್ಮ ಕಾಂಗ್ರೆಸ್ ಪಕ್ಷ 65% ಜನಕ್ಕೆ ಆಹಾರ ಭದ್ರತೆ ಸಿಗಬೇಕು ಅಂತ ಬಿಲ್ ಪಾಸ್ ಮಾಡಿದ್ರೆ ಇವರು ಶಾಂತಾರಾಮ್ ಕಮಿಟಿನ ಅಪಾಯಿಂಟ್ ಮಾಡಿ 40% ಗೆಳಿಸ್ತಾರೆ ಯಾಕೆ ಬಡವರಿಗೆ ಅಕ್ಕಿ ಕೊಡಬಾರದ ಅನ್ನ ಕೊಡಬಾರದ ಅಂದ್ರೆ ಈ ಬಿಜೆಪಿ ಸರ್ಕಾರವರು ಶ್ರೀಮಂತರ ಪರ ಅವರಿಗೆ ಅದಾನಿ ಅಂಬಾನಿ ಚೆನ್ನಾಗಿದ್ರೆ ಸಾಕು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸಿಟಿ ರವಿ ಅವರೇ ಮಾನ್ಯ ಸಂಸದರ ಅಂತ ಪ್ರತಾಪ್ ಸಿಂಹ ಅವರೇ ತೇಜಸ್ವಿ ಸೂರ್ಯ ಅವರೇ ಸುಮ್ಮನೆ ಎಂಪಿ ಚುನಾವಣೆ ಇದೆ ಅಂತ ಏನೋ ಒಂದು ಮಾತಾಡಬಿಡಿ ಇವರು ಇಂಡಸ್ಟ್ರೀಸ್ ಗೆನೋ ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ವಿ ಅಂತ ನಾಳೆ ಸ್ಟ್ರೈಕ್ ಮಾಡ್ತಾರಂತೆ ಇದೆ ಸಂಸದರಿಗೆ ಪರಿಜ್ಞಾನ ಬೇಡವಾ ರಾಜ್ಯದ ಜನತೆಗೆ ಅಕ್ಕಿ ಕೊಡಿ ಅಂತ ಕೇಂದ್ರ ಸರ್ಕಾರನ ಕೇಳಕ್ಕೆ ಕೇಂದ್ರದ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ ಅಂತ ಈಗ ನಾವು ಛತ್ತೀಸ್ಗಢ ಇಂದ ಅಕ್ಕಿ ತಗೊಳ್ಳೋಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಜಾಸ್ತಿ ಬರುತ್ತೆ ಈಗ ದಿವಾಳಿ ಆಗುತ್ತೆ ಅಂತ ಮಾತಾಡ್ತಾರಲ್ಲ ಬಿಜೆಪಿ ಅವರು ಈಗ ಇದು ರಾಜ್ಯ ಕೊರೆ ಆಗಲ್ವಾ ಅಷ್ಟು ಪರಿಜ್ಞಾನ ಇಲ್ಲವಾ ಸಂಸದರಿಗೆ ಕೇಂದ್ರದ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ ಅಂತ ಮತ್ತೆ ನೀವೆಲ್ಲ ಆಯ್ಕೆ ಆಗಿ ಕೇಂದ್ರಕ್ಕೆ ಹೋಗಿರೋ ದಿನಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದೇ ಬಿಜೆಪಿ ಸರ್ಕಾರದವರು ಶಾಂತಾರಾಮ್ ಕಮಿಟಿ ಅಂತ ಹಾಕ್ತಾರೆ ನಮ್ಮ ಕಾಂಗ್ರೆಸ್ ಪಕ್ಷ 65% ಜನಕ್ಕೆ ಆಹಾರ ಭದ್ರತೆ ಸಿಗಬೇಕು ಅಂತ ಬಿಲ್ ಪಾಸ್ ಮಾಡಿದ್ರೆ ಇವರು ಶಾಂತಾರಾಮ್ ಕಮಿಟಿನ ಅಪಾಯಿಂಟ್ ಮಾಡಿ 40% ಗೆಳಿಸ್ತಾರೆ ಯಾಕೆ ಬಡವರಿಗೆ ಅಕ್ಕಿ ಕೊಡಬಾರದ ಅನ್ನ ಕೊಡಬಾರದ ಅಂದ್ರೆ ಈ ಬಿಜೆಪಿ ಸರ್ಕಾರವರು ಶ್ರೀಮಂತರ ಪರ ಅವರಿಗೆ ಅದಾನಿ ಅಂಬಾನಿ ಚೆನ್ನಾಗಿದ್ರೆ ಸಾಕು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸಿಟಿ ರವಿ ಅವರೇ ಮಾನ್ಯ ಸಂಸದರ ಅಂತ ಪ್ರತಾಪ್ ಸಿಂಹ ಅವರೇ ತೇಜಸ್ವಿ ಸೂರ್ಯ ಅವರೇ ಸುಮ್ಮನೆ ಎಂಪಿ ಚುನಾವಣೆ ಇದೆ ಅಂತ ಏನೋ ಒಂದು ಮಾತಾಡಬಿಡಿ ಇವರು ಇಂಡಸ್ಟ್ರೀಸ್ ಗೆನೋ ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ವಿ ಅಂತ ನಾಳೆ ಸ್ಟ್ರೈಕ್ ಮಾಡ್ತಾರಂತೆ ಇದೇ ಸಂಸದರಿಗೆ ಪರಿಜ್ಞಾನ ಬೇಡವಾ ರಾಜ್ಯದ ಜನತೆಗೆ ಅಕ್ಕಿ ಕೊಡಿ ಅಂತ ಕೇಂದ್ರ ಸರ್ಕಾರನ ಕೇಳಕ್ಕೆ ಕೇಂದ್ರದ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ ಅಂತ ಈಗ ನಾವು ಛತ್ತೀಸ್ಗಢ ಇಂದ ಅಕ್ಕಿ ತಗೊಳ್ಳೋಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಜಾಸ್ತಿ ಬರುತ್ತೆ ಈಗ ದಿವಾಳಿ ಆಗುತ್ತೆ ಅಂತ ಮಾತಾಡ್ತಾರಲ್ಲ ಬಿಜೆಪಿ ಅವರು ಈಗ ಇದು ರಾಜ್ಯ ಕೊರೆ ಆಗಲ್ವಾ ಅಷ್ಟು ಪರಿಜ್ಞಾನ ಇಲ್ಲವಾ ಸಂಸದರಿಗೆ ಕೇಂದ್ರದ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ ಅಂತ ಮತ್ತೆ ನೀವೆಲ್ಲ ಆಯ್ಕೆ ಆಗಿ ಕೇಂದ್ರಕ್ಕೆ ಹೋಗಿರೋ ದಿನಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದೇ ಬಿಜೆಪಿ ಸರ್ಕಾರದವರು ಶಾಂತಾರಾಮ್ ಕಮಿಟಿ ಅಂತ ಹಾಕ್ತಾರೆ ನಮ್ಮ ಕಾಂಗ್ರೆಸ್ ಪಕ್ಷ 65% ಜನಕ್ಕೆ ಆಹಾರ ಭದ್ರತೆ ಸಿಗಬೇಕು ಅಂತ ಬಿಲ್ ಪಾಸ್ ಮಾಡಿದ್ರೆ ಇವರು ಶಾಂತಾರಾಮ್ ಕಮಿಟಿನ ಅಪಾಯಿಂಟ್ ಮಾಡಿ 40% ಗೆಳಿಸ್ತಾರೆ ಯಾಕೆ ಬಡವರಿಗೆ ಅಕ್ಕಿ ಕೊಡಬಾರದ ಅನ್ನ ಕೊಡಬಾರದ ಅಂದ್ರೆ ಈ ಬಿಜೆಪಿ ಸರ್ಕಾರವರು ಶ್ರೀಮಂತರ ಪರ ಅವರಿಗೆ ಅದಾನಿ ಅಂಬಾನಿ ಚೆನ್ನಾಗಿದ್ರೆ ಸಾಕು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸಿಟಿ ರವಿ ಅವರೇ ಮಾನ್ಯ ಸಂಸದರ ಅಂತ ಪ್ರತಾಪ್ ಸಿಂಹ ಅವರೇ ತೇಜಸ್ವಿ ಸೂರ್ಯ ಅವರೇ ಸುಮ್ಮನೆ ಎಂಪಿ ಚುನಾವಣೆ ಇದೆ ಅಂತ ಏನೋ ಒಂದು ಮಾತಾಡಬಿಡಿ ಇವರು ಇಂಡಸ್ಟ್ರೀಸ್ ಗೆನೋ ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ವಿ ಅಂತ ನಾಳೆ ಸ್ಟ್ರೈಕ್ ಮಾಡ್ತಾರಂತೆ ಇದೇ ಸಂಸದರಿಗೆ ಪರಿಜ್ಞಾನ ಬೇಡವಾ ರಾಜ್ಯದ ಜನತೆಗೆ ಅಕ್ಕಿ ಕೊಡಿ ಅಂತ ಕೇಂದ್ರ ಸರ್ಕಾರನ ಕೇಳಕ್ಕೆ ಕೇಂದ್ರದ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ ಅಂತ